ಗುಡ್ ಜಾಬ್ ಪ್ರಜ್ಞಾ. ಇಲ್ಲಿ ಸ್ನೋ ಬಿದ್ದಿರೋದನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. We try to show you guys how tall the snow is. If you can see. Ray, can you stand here? Okay. To show how tall. Yeah, it is coming up to his shoulder. ಮುಟ್ರಿ ಹಿಂಗೆ ಕೈ ಇಡ್ರಿ ಅದರ ಟಾಪ್ಗೆ. Yeah, it is coming up to his shoulder. So tall is the ಇದು ಗ್ಯಾರೇಜ್ ಡೋರು ಇಲ್ಲಿ ತನಕ ಕವರ್ ಆಗಿತ್ತು. ಸೊ ಅದನ್ನೆಲ್ಲ ಈಗ ಇಲ್ಲಿ ಕ್ಲೀನ್ ಮಾಡ್ಕೊಂಡು ತೆಗೆದು ಹಾಕ್ತಾ ಇದ್ದಾರೆ. ಓಕೆ, ಸೊ ಅವರು ಅಲ್ಲಿ ಒಬ್ರು ಮನೆಯಲ್ಲಿ ಸ್ನೋ ಬ್ಲೋ ಮಾಡ್ತಾ ಇದ್ದಾರೆ. ಕಾಣಿಸ್ತಾ ಇಲ್ಲ ಗೊತ್ತಿಲ್ಲ. ಬ್ಲೋಯಿಂಗ್ ದ ಸ್ನೋ. ಸಾಹೇಬ್ರು ಶೇವಲ್ ಮಾಡ್ತೀರಿ? ಹಾಂ, ರೆಕಾರ್ಡ್ ಮಾಡ್ತೀವಿ. ನಿಮ್ಗೆ ಗೊತ್ತಾದ ತಕ್ಷಣ ಹೌ ಹಾ ಅಂತೆಲ್ಲ ಶೇವಲ್ ಮಾಡ್ತಾರೆ. ನಿನ್ನೆ ಬೆಳಗಿನ ಜಾವ 4 ಗಂಟೆ ಅಂದರೆ ವೆನ್ಸ್ಡೇ ಅರ್ಲಿ ಮಾರ್ನಿಂಗ್ 4 o'clock ಥರ್ಸ್ಡೇ ಆಫ್ಟರ್ನೂನ್ ತನಕ ಇನ್ನೂ ಬೀಳ್ತಾನೆ ಇದೆ. ಕಾಣುತ್ತಾ ಬೀಳ್ತಾ ಇರೋದು ಸ್ನೋ. ಅವರು ಬ್ಲೋ ಮಾಡ್ತಾ ಇದ್ದಾರೆ. ಏನು ಅಷ್ಟೇ ಬರೋದು.